we grew up a little too fast. I miss the days that we chill and relax. Where did the time go? It all passed. Now I need to go back. I had no worries but always had plans. Only thing I did was dig out the trash. Now it's much harder to laugh, hard to get up and then work on my craft. We grew up a little too fast. I miss the days that we chill and relax. Where did the time go? It all passed. Now I need to go back. I had no worries but always had plans. The only thing I did was dig out the trash. Now it's much harder to laugh. So hello guys, welcome back to my YouTube channel, Kiddo's Ingenious Vlog. In today's vlog, I'm here at Publi's, one of the most popular and famous restaurants. That's one and only fish. YouTube video mana thi. नहीं हाँ भाई एक YouTube वीडियो कर रहा Thank you so much. So this is the entrance. Hunger. Third one, round, first, second. So guys, the restaurant is in the second floor. Miguel, YouTube का ना बता। ओके। आप फुल एंट्रेंस आस्पार्ट। हाँ सर, कर कर। कड़े मगल अभी होने। ओके। किचन आज भी खाचा। ठीक है, ठीक है। थैंक यू सो मच। गाइस, लेट मी शो यू द किचन। सो गाइस, एज यू कैन सी, द किचन इज सो वेरी नीट एंड टाइडी। ओवर हियर, द चॉप सम लेमन्स एंड अनियंस, एंड दिस इज हाउ दे हैव अरेंज्ड द प्लेट्स। Lately, I just need to numb the pain for a minute. I'm here with the manager of Only Fish Restaurant. Let's call it up. Hey, somebody. Ani. Hey, crab. Kurma. Kitchen area. Kitchen area. Hanga. Fish curry. So, the fish curry is prepared here. Hanga. So this is a very good vessel. This is a fish curry. Fish for whole day. Okay. So what we're saying is they stand here and prepare fish curry for the whole day. Here the making of prawn tukka. They are making prawns tukka. Semi gravy. Okay. And over there. Manam masala fry, rao fry. Here prepare. Okay. That's very nice. I'm very happy to see the cleanliness of this place. Okay. Pick up it, this brandy masala fry. This picture is doing the work. Okay. I just wanna run away on vacation. I don't know what else to say now. I just need to numb the pain. Fish. Freezer. It's a fast fish. Okay. This is the refrigerator. Inside this refrigerator, there are some crabs and all kinds of fish stored. So daily they get fresh fishes. Honnavar. Oh, they bring all kinds of fishes and crabs from Honnavar. So, what is this? Masala. This is masala. Masala. Fish. And what's going on here? This is kurma. Kurma. This is okay. Balanji. Okay. And they apply to kurma and fry it over there. Okay. Yeah. Nice. So, they have kept all these things in a pretty decent manner. And in a very clean way. Okay. Must be nice. Hey, now, I just need to numb the pain. So the people over here are very very friendly. Recently we started doing chicken biryani. No, it is tuggu. Okay. So guys, here the preparation of biryani is going on. Yen biryani idu? Chicken biryani. Chicken biryani. Hyderabadi style. Oh. I just need to numb the pain.
Only for biryani, this kitchen. Okay, okay. Here they have chopped some onions. Why second floor is only fish? Only fish. Okay. And here hung chicken prefer. Wait, wait. Okay. Kadera hung chan thai hon dita cha. Okay. So the fish is prepared in the second floor itself. There they have got a kitchen. But the chicken thing has been started very recently. Okay, it's been 4 months since they have started preparing chicken biryani. Even that's a special dish over here, right? Tumhal now? Now? Rakesh Bhatt. Rakesh Bhatt, okay. Hello sir, good afternoon. Your name? Gopal Krishna Bhatt. Gopal Krishna Bhatt, okay. But the hotel can start then? No, 2001. So now it's been 20 years since the hotel. 20 years. Okay, okay. We started in 2000. Initially 6 months we have parcel service. Okay, okay. There after table service we have started. Okay. Small 5 table shop. Okay. Then 2011, 12, 8 tables. 2014 again up to... Okay. So gradually the tables went on increasing as the number of customers increased. Plus now we are renovating in 2000. Now also we are shifting within a month's time to. Okay. And I even observed the ambience of the place that it's been renovated, right? Last lockdown. Okay. I'll shoot everything. We are free at that time. Uh-huh. My son has taken decision to renovate. And that's very beautiful. Yeah. I've been here many times, but this time it's like a totally different experience. The interiors are like mind blowing. People are feeling they are sitting in a boat. Yeah, that's true. Sharing it there, anchor is there, sharing it there. Uh-huh. All those are, whatever displayed in the boat are there. Yes. While eating, you feel that you are traveling in a boat. I'll give my audience a cinematic shots of everything. Okay, thank you so much, sir. Lunch was amazing. Today I came to only fish, but then I had chicken biryani. That's only biryani which is recently been started in this place. And now we'll speak to Sunanda. Hello. Well, maybe I'm done. I've lost, still putting up a fight because I love my mom, I love my family. When I was young, they would all look after me. So guys, let's now speak to the owner of Only Fish and let's get some information about the history and also some specialties of this restaurant. Welcome. ಯಾಕಂದ್ರೆ ನಾನು ಹೀಗೆ ಕೂತಿದ್ದೆ, ನಮ್ಮ ಬ್ರದರ್ಸ್ ಇಬ್ರು ಬೆಳಗಾಂದಲ್ಲಿ ಹುಟ್ಟಲಿದೆ ಅವ್ರದ್ದು, ಆವಾಗೆ ಇವಾಗ್ಲೂ ಇದೆ. ಇವತ್ತು ಮಕ್ಕಳು ನೋಡ್ತಾರೆ ಅವ್ರದ್ದಿತ್ತ. ಆವಾಗ ಅವರು ಇದು ಮಾಡಿದ್ರು, ನನ್ಗೆ ಪ್ರೋತ್ಸಾಹ ಕೊಟ್ರ, ನೀ ಶುರು ಮಾಡ, ಪಾರ್ಸಲ್ ಸ್ಟಾರ್ಟ್ ಮಾಡ, ಇದು ಮಾಡ್ಬೇಕಂತಿಲ್ಲ ಹೋಟ್ಲ, ಜಸ್ಟ್ ಪಾರ್ಸಲ್ ಸ್ಟಾರ್ಟ್ ಮಾಡ, ನೋಡೋಣ ರೆಸ್ಪಾನ್ಸ್ ಇದೆ ಫುಡ್ಡಿಗೆ ಅಂತ ಅಂದ್ರು ಅವರು. ಆಮೇಲೆ ಕಡೆಗೆ ನಾನು ಹೂ ಅಂತ ಹೇಳಿ ಒಂದ್ಸಲ ಅಲ್ಲಿ ಹೋಗಿ ಹೋಟೆಲ್ ನಲ್ಲಿ ಎಲ್ಲ ನೋಡ್ಕೊಂಡು ಪಾರ್ಸಲ್ ಸ್ಟಾರ್ಟ್ ಮಾಡಿದೆ. ಸಡನ್ಲಿ ಒಂದ್ ಮಾರ್ಚ್ ತಿಂಗಳಲ್ಲಿ ಪಾರ್ಸಲ್ ಸ್ಟಾರ್ಟ್ ಮಾಡಿದೆ. ಪಾರ್ಸಲ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಡೇ ಒನ್ಗೆ ನಮ್ಮ ರಿಲೇಟಿವ್ಸ್ ಎಷ್ಟು ಒಂದ್ 3-4 ಮಂದಿ ಕರೆಸಿದ್ದೆ.
ಅವ್ರು ತಗೊಂಡ್ ಹೋದ್ರು. ಆಯ್ತು, ನೆಕ್ಸ್ಟ್ ಡೇ ಇಂದ ಸ್ವಲ್ಪ ಜನ ಬರ್ಲಿಕ್ಕೆ ಹತ್ತಿರ. ಇಲ್ಲ ಹಾಸ್ಪಿಟಲ್ ಸಿಂತ ಇದ್ದಿತ್ತಲ್ಲ, ಅವ್ರೆಲ್ಲಾರೇ ಇದು ಮಾಡ್ಲಿಕ್ಕೆ ಮಾಡ್ಸಲ್ಲ. ಈಗ ಹೋಗ್ತಾ ಸುಮಾರು ತಿಂಗಳು ಆಯ್ತು. ಆಮೇಲೆ ಸಡನ್ ಕೆಲವೊಬ್ರಂದ್ರು ನಮ್ಗೆ ಪಾರ್ಸಲ್ ನೀವು ಕೊಟ್ಟು, ಆಮೇಲೆ ನಾನ್ ಜಸ್ಟ್ ಪಾರ್ಸಲ್ ಸ್ಟಾರ್ಟ್ ಮಾಡಿದ್ದೆ, ಕೆಲವೊಬ್ರು ಬರ್ತಿದ್ರು, ಇಬ್ರು ಮೂರ್ ಜನ, ಹೀಗೆ ಸ್ಟಾರ್ಟ್ ಆಯ್ತು. ಹೀಗೆ ಹಾಗೆ ಸ್ಟಾರ್ಟ್ ಮಾಡ್ತಿದ್ದೆ. ಆಮೇಲೆ ಕೆಲವೊಂದು ಸ್ವಲ್ಪ ದಿವಸದಲ್ಲಿ ಇದಾಯ್ತಂದ್ರೆ ಜನ ಕೇಳಲಿಕ್ಕತ್ರು, ನಿಮ್ ಪಾರ್ಸಲ್ ಚೆನ್ನಾಗಿದೆ, ಆದ್ರೆ ನಮ್ಗೆ ಬೇರೆ ಹೋಟೆಲ್ನಲ್ಲಿ ತಿನ್ಲಿಕ್ಕೆ ಕೊಡೋದಿಲ್ಲ, ಮನೆಯಲ್ಲಿ ತಿನ್ಲಿಕ್ಕೆ ಕೊಡೋದಿಲ್ಲ. ಕೆಲವರು ಮನೆಯಲ್ಲಿ ತಿನ್ಲಿಕ್ಕೆ ಕೊಡೋದಿಲ್ಲ, ಹೋಟೆಲ್ಗೆ ಹೋದ್ರೆ ಅವರು ಪಾರ್ಸಲ್ ತಂದು ತಿನ್ನಕ್ ಕೊಡೋದಿಲ್ಲ. ನಾವೇನ್ ಮಾಡ್ಬೇಕು, ನೀವು ಇಲ್ಲೇ ಒಂದೇನಾದ್ರೆ ನಮ್ಗೆ ಕೂತ್ಕೊಂಡು ಚೇರ್ ಹಾಕೊಡಿ, ನಮ್ಗೆ ನಾವು ಅಲ್ಲಿ ಕೂಡ್ತೇವಿ ಅಂದ್ರು. ಮತ್ತೆ ಹಾಗಾಗಿ ನಾವು ಸ್ವಲ್ಪ ಆವಾಗಿನ ಸ್ವಲ್ಪ ಹೊರಗೆ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ವಿ. ಎಷ್ಟೋ ಹೊರಗಡೆ ಹೋಟ್ಲ್ ನೋಡಿದ್ವಿ, ಯಾವುದು ನಮ್ಗೆ ಪಾಸ ಬೆಳಿಲಿಲ್ಲ. ಕಡೆಗೆ ನಮ್ಮ ಟೆರಿಸ್ ಮೇಲೆ ನಾವು ಶೆಡ್ ಹಾಕಿದ್ದಿತ್ತ, ಶೆಡ್ ಹಾಕಿದ್ದಿದ್ಮೇಲೆ ಅಲ್ಲೇ ಸ್ಟಾರ್ಟ್ ಮಾಡಿದ್ದೆ. ಒಂದು ನವೆಂಬರ್ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಒಂದು 6 ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡಿದ್ದೆ. ಸ್ಟಾರ್ಟ್ ಮಾಡಿದ್ಮೇಲೆ ಒಂದು ದಿವಸದ ಜನ ಬರೋದಿಲ್ಲ ಅಷ್ಟು, ಕೆಲವೊಬ್ಬರು ಬರ್ತಿದ್ರು, ಸ್ವಲ್ಪ ಬಹಳ ಜನ ಏನು ಬರೋದಿಲ್ಲ, ಒಂದು 2-3 ಜನ ಬರ್ತಿದ್ರು. ಫಸ್ಟ್ ಡೇ ಒನ್ ಅಂತೂ ಒಂದು ನನಗೆ ಒಂದು 100 ರೂಪಾಯಿ ಆಗಿತ್ತು ವ್ಯಾಪಾರ, ಇಷ್ಟು ಖುಷಿ ಆಯಿತು. 100 ರೂಪಾಯಿ ವ್ಯಾಪಾರ ಆಯಿತು ನನಗೆ ಅಂತ ಬಹಳ ತುಂಬ ಖುಷಿ ಆಯಿತು. ಯಾಕಂದರೆ ನನ್ನ ಸ್ಟಾರ್ಟ್ ನಂದಿದ್ರಲ್ಲೇ ನಾನು ಸ್ವಂತ ಸ್ಟಾರ್ಟ್ ಮಾಡಿದ್ದೆ. ಆವಾಗ ಕೆಲಸದವ್ರೂ ಇಲ್ಲ, ನಾನು ಒಬ್ಬಳೇ ಮಾಡೋದು, ಎಲ್ಲ ಮಾಡೋದು, ಸರ್ವ್ ಮಾಡೋದು, ಟೇಬಲ್ ಎಲ್ಲ ನಾವು ಒಬ್ಬಳೇ ಮಾಡ್ತಿದ್ದೆ. ಭಾಂಡೆ ತಿಕ್ಕ ಒಬ್ಬಕ್ಕೆ ಇದ್ಲ ಅಷ್ಟೇ, ಪಾತ್ರೆ ಮಾಡೋಳು ಒಬ್ಬಕ್ಕೆ ಇದ್ಲ, ಎಲ್ಲ ನಾನೇ ಸ್ಟಾರ್ಟ್ ಮಾಡಿದ್ದೆ, ನಾನೇ ಒಬ್ಬಳೆ ಮಾಡ್ತಿದ್ದು. ಕೆಲವೊಬ್ರು ಹುಡುಗರು ಕಡೆಗೆ ಒಳ್ಳೆ ಜನ ಇದ್ರು ಬರ್ತಾರೆ, ಎಲ್ಲ ಕೆಲವೊಬ್ರು ಬಂದು ಆಂಟಿ ನಾವು ನಮ್ಮ ತಾಟ್ ತಕೊಂಡು ಹೋಗ್ಲ ಅಂತ ಹೇಳಿ ತಾಟ್ ಹಚ್ಚಿಡ್ತಿದ್ದೆ, ತಗೊಂಡು ಹೋಗ್ತಿದ್ರು, ಅವರು ತಗೊಂಡು ಹೋಗಿ ಊಟ ಮಾಡ್ತಿದ್ರು, ಹಾಗೆ ಏನ್ ಬೇಕಾದ್ರೆ ಹೇಳ್ತಿದ್ರೆ ನಾವು ಸರ್ವ್ ಮಾಡ್ತಿದ್ದೆ. ಹೀಗೆ ಕಡೆಗೆ ಹಿಂಗೆ ಮಾಡ್ತಾ ಮಾಡ್ತಾ ಬೆಳೀತಾ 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 ಒಂದು ಫೈನ್ ಯಾವಾಗಿದೆ 2011 ಹೌದು 2011 ಇಯರ್ಸ್ ಅಷ್ಟು ಮಟ್ಟ ಸುಮಾರು ಜನ ಬರ್ತೀರಿ, ಇಲ್ಲಂತಿಲ್ಲ. ಒಂದು ದಿವಸ ಒಂದು 20-30 ಜನ ಊಟ ಮಾಡ್ತಿದ್ರು, ಇಲ್ಲಂತಿಲ್ಲ 30-35. ಆವಾಗ ವೆಜ್ಜು ಕೊಡ್ತಿದ್ದೆ, ವೆಜ್ಜು ವೆಜ್ಜಿಗೆ ಅಂತೂ ಇದ್ರು ಜನ ಇದ್ರು. ಅವಾಗ ಎಷ್ಟು 18 ರೂಪಾಯಿ ಥಾಲಿ ವೆಜ್ ಥಾಲಿ, 30 ರೂಪಾಯಿ ಫಿಶ್ ಥಾಲಿ ಸ್ಟಾರ್ಟ್ ಮಾಡಿದಾಗ. ಅಷ್ಟೇ ಇತ್ತು, ಮತ್ತೇನಿದೆ ಇಲ್ಲ, ಜಾಸ್ತಿ ಏನಿಲ್ಲ. ಬಾಂಗ್ಡಾ ಥಾಲಿ ಅಂದ್ರೆ ಅಷ್ಟೇ, ಎರಡು ಎಲ್ಲ ಒಂದೇ ಇತ್ತು, ಒಂದ್ 5 ರೂಪಾಯಿ ಹೆಚ್ಚು ಕಡಿಮೆ. ಆ ಫಿಶ್ ರೇಟು ಅಷ್ಟು ಸಸ್ತಾ ಇತ್ತವ, ಫಿಶ್ ರೇಟು ಕಡಿಮೆ ಇತ್ತ, ನಮ್ ಊಟ ಕೊಡೋದನ್ನು ಕಡಿಮೆ ಇತ್ತ, ಇದ ಇಲ್ಲ ರೇಟ್ ಅಂತ ಹೇಳಿ ನಾವು ಹಚ್ಚಲಿಲ್ಲ. ಮತ್ತೆ ಜನ ಎಲ್ಲ ಖುಷಿಯಿಂದ ಊಟ ಮಾಡ್ಕೊಂಡು ಹೋಗ್ತಿದ್ದು, ಅದೇ ಖುಷಿ ಅದೇ ಆಶೀರ್ವಾದ ನನ್ಗೆ ಅಂತಿದ್ದೆ ನಾನು ಯಾವತ್ತು. ಆಮೇಲೆ ಸ್ವಲ್ಪ ಜನ ಜಾಸ್ತಿ ಆದ್ಮೇಲೆ ಯಾರಾದ್ರೂ ನನ್ನ ಸಣ್ಣ ಮಗ ಮೇಲೆ ಬಂದು ಅದು ಸಪ್ಲೈ ಮಾಡ್ತಿದ್ದ, ಅವನು ಸಪ್ಲೈ ಮಾಡೋದು ನಾ ಮಾಡ್ಕೊಡೋದೆ. ಹೀಗೆ ಇಲ್ಲಿದ್ರಲ್ಲ, ಹೀಗಿದ್ರಲ್ಲ ಹಿಂಗೆ ಹೀಗೆ ಕಡೆಗೆ ಹಿಂಗಂತ ಸ್ಟಾರ್ಟ್ ಆಯ್ತು ಒಟ್ಟು. ಆಮೇಲೆ ಒಂದು ಫೈನ್ ಡೇ ಯಾರೋ ಪ್ರಜಾವಾಣಿ ಪ್ರೆಸ್ನವ್ರು ಬಂದರು, ಅವರು ಬಂದು ಅವ್ರದ್ದು ಇಂಟರ್ವ್ಯೂ ತಗೊಂಡು ಪೇಪರ್ನಲ್ಲಿ ಹಾಕಿದ್ರು. ಆಮೇಲೆ ಜನ ಜಾಸ್ತಿ ಆಯಿತು, ದಿವಸ ಒಂದು 60-70 ಜನ ಊಟ ಮಾಡ್ಲಿಕ್ಕತ್ರು. ಆವಾಗೆ ರೇಟ್ ಅಷ್ಟೇ ಇತ್ತು. ಕೆಲವೊಬ್ರು ಡಾಕ್ಟರ್ ಸಿಗ್ತಿದ್ರು, ಅಮ್ಮ ರೇಟ್ ಏರ್ಸ್ರಿ, ಯಾಕಿದೆ ಒಂದೇ ರೇಟ್ ತಗೊಂಡು ಕೂತ್ಕೊಂಡಿರಿ, ನೀವು ರೇಟ್ ಏರ್ಸ್ರಿ ರೇಟ್ ಏರ್ಸ್ರಿ ಅಂತಿದ್ರು. ಇರಲಿ ಸರ್, ಜನ ಊಟ ಮಾಡಿ ಹೋಗ್ತಾರಲ್ಲ ಪಾಪ ಅಂತ ಅನ್ನಿಸ್ತಿದ್ದೆ ನಾನು. ಯಾಕಂದರೆ ಎಲ್ಲರಿಗೂ ಎಲ್ಲ ಸರ್ವಸಾಧಾರಣ ಮಂದಿಗೂ ಊಟ ಮಾಡಬೇಕು, ಅದೇ ಅದೇ ಒಂದು ದೊಡ್ಡ ಪುಣ್ಯದ ಕೆಲಸ ಅದು. ಅದಕ್ಕೆ ನಾನು ಎಲ್ಲರೂ ಊಟ ಮಾಡ್ತಾರಲ್ಲ ಚಲೋ ಅಲ್ಲ ಅಂಥೇಳಿ ಖುಷಿ ಇತ್ತು. ದೊಡ್ಡ ದೊಡ್ಡ ಮಂದಿ ಬರ್ತಾರೆ, ಅವರು ಯಾವುದೋ ಎಷ್ಟು ಕಾಸ್ಟ್ಲಿ ಇಟ್ಟು ನಾನು ರೇಟ್ ತಗೋತಾರೆ, ಎಲ್ಲರಿಗೂ ಅದು ಆಗುದಿಲ್ಲ. ಹೌದು ಪಾಪ, ಎಲ್ಲರಿಗೂ ಅದು ತಿನ್ಬೇಕನ್ಸಿದ್ರು ಆಗುದಿಲ್ಲ. ಹಾಗಾಗಿ ನಾನು ಹಂಗೆ ಮಾಡಿದ್ದೆ, ಸ್ಟಾರ್ಟ್ ಮಾಡಿದ್ದೆ. ಆಮೇಲೆ ಹಿಂಗೆ ಬೆಳೀತಾ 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 ಮತ್ತೊಂದು ಯಾವುದೋ ಪೇಪರ್ನಲ್ಲಿ ಬಂತು. ಹಾಂ, 2 ಸಲ ಏನು ಪೇಪರ್ನಲ್ಲಿ ಬಂತು, 2-3 ಸಲ ಹಿಂಗೆ ಇಂಟರ್ವ್ಯೂ ಆಯಿತು.
ಹಿಂಗಾಯ್ತು. ಇವಾಗ್ಲೂ ಮೊನ್ನೆ ಕೃಪಾಲ್ ಅಮ್ಮನ್ ಬಂದಿದ್ದ, ಅವನ್ ಬಂದ ಮೇಲೆ ಅಂತೂ ಸಿಕ್ಕಾಪಟ್ಟೆ ಜನ ಆಗಿದ್ದಾರೆ. So credit goes to YouTube also. yeah, definite. I'm happy to know that. Kripal manan bandu mele ishtu rush agide namge idagtade yo yake bai ishtu rush agta ide ant anstha ide adke ig bare kade shift martta idivi. Oh howda? Howdu. Okay. Ille hatra court hatra bare kade shift martivi. Okay. Adralli simultaneously namdu biryani nu start agide. Oh recently. Chicken biryani, kebab, veg. Veg bere. I tried it today. They were all look after me. I don't know why, but I feel like a burden. I saw my life overthinking my purpose. Can't really cry, I'm so used to the hurt. Trauma keeps up at me at the wrong moment. Oh, I just wanna numb the pain for a minute. Veg biryani, egg biryani, prawns biryani, ಎಲ್ಲ ಫೋರ್ ಟೈಪ್ಸ್ ಆಫ್ ಬಿರಿಯಾನಿ ಇದೆ ನಮ್ದು. ಕಬಾಬ್ ಇದೆ, ಕಬಾಬ್ ನಲ್ಲಿನೂ ವೆರೈಟೀಸ್ ಇದೆ. ಲೆಮನ್ ಚಿಕನ್, ಹಾ ಲೆಮನ್ ಚಿಕನ್. ಮತ್ತೆ ಪೆರಿ ಪೆರಿ ಅಂತ ಹಿಂಗ ಇದೆ ಸುಮಾರು ಮುನಿ ಮಾಡ್ಸ್ ವಿಂಗ್ಸ್ ಕೊಡ್ತೇವಿ, ಎಲ್ಲ ಕೊಡ್ತೇವಿ. ಹಾಗಾಗಿ ಇನ್ನು ಜಸ್ಟ್ ಜನ ಬೆಳೀತಾ ಇದ್ದಾರೆ. ಕಂಟ್ರೋಲ್ ಮಾಡ್ಲಿಕ್ಕೆ ಆಗವಲ್ದ ನಮಗೂ, ರಶ್ ಆಗತ್ತೆ. ವೇಟಿಂಗ್ ನಲ್ಲಿ ಜನ ಇರ್ತಾರೆ, ಪಾಪ ಅವರಿಗೂ ವೇಟ್ ಮಾಡ್ಬೇಕಾಗ್ತದೆ ಊಟದ ಸಮದ. ಅದಕ್ಕೆ ಈಗ ದೊಡ್ಡ ಜಾಗ ನೋಡೇವಿ. ವಿದಿನ್ ಒನ್ ಮಂತ್ ಅಲ್ಲಿ ನಾವಲ್ಲಿ ಶಿಫ್ಟ್ ಆಗ್ತೇವೆ. ವಿದಿನ್ ಮಂತ್ ಅಲ್ಲಿ ಅಲ್ಲ, ಇಲ್ಲೇ ಹತ್ರ. ಹೌದು, ಇಲ್ಲೇ ಕೋರ್ಟ್ ಹತ್ರನೇ ಹತ್ರ ಇದೆ, ತುಂಬಾ ಹತ್ರ ಇದೆ ನಮ್ಗೆ. ಅಲ್ಲೇ ಶಿಫ್ಟ್ ಆಗ್ತೇವಿ. ಇಲ್ಲಿ ಬೋರ್ಡ್ ಹಾಕಿ ಎಲ್ಲ ಜೊಮ್ಯಾಟೊ ಸ್ವಿಗ್ಗಿ ಅವರೇ. ಹೌದು, ಜೊಮ್ಯಾಟೊ ಸ್ವಿಗ್ಗಿ ಅವ್ರದ್ದೇ ಇರ್ತಾರೆ, ಅವ್ರದ್ದಿದೆ ಪಾರ್ಸಲ್ ಅವ್ರು ಒಯ್ತಾರೆ. ಹೌದು, ಬಟ್ ಹಿಂಗ ನಡೀತಾ ಇದೆ, ಏನಂತ ಗೊತ್ತಿಲ್ಲ. ಇದು ಎಷ್ಟು ಫೇಮಸ್ ಇದೆ ಅಂದ್ರೆ, ಇನ್ ಅಂಡ್ ಅರೌಂಡ್ ಹುಬ್ಳಿ ಸುಮಾರು ಕಡೆ ಇದು ಅಂದ್ರೆ. ಹೌದು, ತುಂಬಾ ಜನ ಬರ್ತಾರೆ, ಎಲ್ಲೆಲ್ಲಿಂದೂ ಬರ್ತಾರೆ. ಅದೇ ನಾನು ಹೇಳಿದ್ದಲ್ಲ, ನಮ್ಗೆ ಆಶ್ಚರ್ಯ ಅನ್ಸತ್ತೆ ಎಲ್ಲಿಂದ ಬರ್ತಾರೆ, ಯಾಕೆ ಬರ್ತಾರೆ ಜನ ಅಂತ ಹೇಳಿ. ಮತ್ತೆ ನಮ್ದೇನ ಈಗಿನ ಟೈಪ್ ನಮ್ಮನೆ ಅಂದ ಕಬ ಇದು ತಂದೂರ್ ಗಿಂದೂರ್ ಏನಿಲ್ಲ, ಸಿಂಪಲ್ ಸ್ಟೈಲ್ ಫುಡ್. ಜಿ ಎಸ್ ಬಿ ಊಟ ಸಿಂಪಲ್ ಜಿ ಎಸ್ ಬಿ ಊಟ. ಅಮ್ಚಿಗಲ್ಜವಂಟ್ಲೇ ಬಾಯ್ಲ್ಡ್ ರೈಸ್, ವೈಟ್ ರೈಸ್, ಹೀಗೆ ಮತ್ತೇನಿಲ್ಲ, ಪ್ಯೂರ್ ನಮ್ದ ಮನೆ ಊಟ. ಎಲ್ಲ ವೆರೈಟಿ ಫಿಶ್ ಇಂದು ಫ್ರೈ ಕೊಡ್ತೀವಿ. ಗಡಿನು ಚೆನ್ನಾಗಿತ್ತು. ಸೋಲ್ ಕಡಿ ಅಂದ್ರೆ ಡೈಜೆಷನ್ ಗೆ ಬಹಳ ಚೆನ್ನ, ಮತ್ತೆ ಎಸಿಡಿಟಿ ಏನ್ ಆಗುದಿಲ್ಲ. ಫಿಶ್ ಮಾಡಿದ್ಮೇಲೆ ಅದ ಕುಡಿದ್ರೆ ಮಜ್ಜಿಗೆ ಮೊಸರು ಇದು ತಗೋಬೇಕಂತಿಲ್ಲ, ಅದ ಕುಡಿದ್ರೆ ಸಾಕು, ಎಸಿಡಿಟಿ ಆಗುದಿಲ್ಲ, ಹೆವಿ ಅನ್ಸಂಗಿಲ್ಲ, ಡೈಜೆಸ್ಟ್ ಚೆನ್ನಾಗಿ ಆಗುತ್ತೆ. ಡೈಜೆಸ್ಟ್ ಮಂದಿ ಕೊಡ್ಲೇಬೇಕಾಗತ್ತೆ ನಮ್ಗೆ ಅದು ರುಚಿ. ಹೌದು, ಥ್ಯಾಂಕ್ ಯು ಸೋ ಮಚ್. ವೆಲ್ಕಮ್. ಅಡ್ವರ್ಟೈಸಿಂಗ್ ಅಂಡ್ ಮಾರ್ಕೆಟಿಂಗ್ ಕರೆಕ್ಟ್ ಅಗದಿ ಬೆಸ್ಟ್.